2 ದಿವಸದಿಂದ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ಇದು 5th ಟೈಮ್ ನಾವು ನೀರು ತೆಗೆಯೋದು. ಕರಾವಳಿ ಮತ್ತು ಮಳೆಗಾಲಕ್ಕೆ ಅವಿನಾಭಾವ ಸಂಬಂಧ. ಮಳೆಗಾಲವೆಂದರೆ ಕರಾವಳಿಯಲ್ಲಿ ಬರಿಯ ಮಳೆ ಮಾತ್ರ ಅಲ್ಲ, ಇಲ್ಲಿ ಸುರಿಯುವ ಮಳೆಯ ಜೊತೆಗೆ ಹಲವು ಕಥೆಗಳಿವೆ, ಹಲವು ಆಯಾಮಗಳಿವೆ. ಅದು ಮಳೆಗಾಲ ಆರಂಭದಲ್ಲಿ ಸ್ತಬ್ಧಗೊಳ್ಳುವಂತಹ ಮೀನುಗಾರಿಕೆ ಇರಬಹುದು, ಮೀನುಗಾರರ ಕಥೆ ಇರಬಹುದು, ಕುಂಠಿತಗೊಳ್ಳುವ ವ್ಯಾಪಾರ ವಹಿವಾಟುಗಳಿರಬಹುದು. ಸ್ಮಾರ್ಟ್ ಸಿಟಿ ಎಂಬ ಹಣೆಪಟ್ಟಿ ಹೊತ್ತುಕೊಂಡಿದ್ರೂ ಸಮಸ್ಯೆಗಳ ಆಗರವಾಗಿರುವಂತಹ ಮಂಗಳೂರು ನಗರವಾಗಿರಬಹುದು, ಅಲ್ಲಿನ ಜನರ ಬವಣೆಯ ಕಥೆಯೂ ಆಗಿರಬಹುದು. ಈ ಎಲ್ಲವುಗಳ ಆಚೆಗೆ ಸಮಸ್ಯೆಗಳೆಷ್ಟೇ ಆದರೂ ಮಳೆ ಇನ್ನೂ ಸುರಿಯಲಿ ಎನ್ನುವ ಕರಾವಳಿಯ ಜನರಾಗಿರಬಹುದು. ಹೀಗೆ ಹಲವು ಕಥೆಗಳ ಜೊತೆಗೆ ಈ ಬಾರಿ ಮಳೆಗಾಲ ಕರಾವಳಿಯನ್ನು ಪ್ರವೇಶಿಸಿದೆ. ಪ್ರತಿ ಬಾರಿ ಕರಾವಳಿಯಲ್ಲಿ ಏಪ್ರಿಲ್ ತಿಂಗಳ ಕೊನೆಯಲ್ಲೇ ಸ್ವಲ್ಪ ಮಟ್ಟದಲ್ಲಿ ಆರಂಭವಾಗುವ ಮಳೆ ಈ ಬಾರಿ ಜೂನ್ ಕೊನೆಯ ವಾರದಿಂದ ಶುರುವಾಗಿದೆ. ವಾರದಿಂದೀಚೆಗೆ ಭಾರೀ ಮಳೆ ಸುರಿಯುತ್ತಿದ್ದು ಮಂಗಳೂರಿನ ಹಲವೆಡೆ ಕೃತಕ ನೆರೆ ಸೃಷ್ಟಿಯಾಗಿದೆ. ಕೊಟ್ಟಾರ ಚೌಕಿ ಬಳಿ ಮನೆಯೊಂದಕ್ಕೆ ಚರಂಡಿ ನೀರು ನುಗ್ಗಿದ್ರೆ ಬಿಕರ್ನಕಟ್ಟೆಯಲ್ಲಿ ಹೋರ್ಡಿಂಗ್ ಮತ್ತು ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಬಿದ್ದ ಪರಿಣಾಮ 12 ವಾಹನಗಳು ಜಖಂಗೊಂಡಿವೆ. ಸಮಸ್ಯೆ ಇಲ್ಲಿ ಚರಂಡಿ ಎಲ್ಲ ಫುಲ್ ಆಗಿದೆ, ವಾಟರ್ ಫುಲ್ ಆಗ್ತದೆ. ಇಲ್ಲಿ ಜನರಲ್ ಪರ್ಸನ್ಸ್ ಇಲ್ಲಿಗೆ ಎಂಟ್ರಿಗೆ ಕಷ್ಟ ಆಗ್ತಾ ಉಂಟು. ಇಲ್ಲಿ ನಮಗೆ ಕೆಲಸ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಇದಕ್ಕೊಂದು ಸೊಲ್ಯೂಷನ್ ಬೇಕೇ ಬೇಕು ನಮಗೆ, ಇಲ್ಲದಿದ್ದರೆ ನಮಗೆ ಆಗ್ತಾ ಇಲ್ಲ. ಫ್ರಮ್ ದ ಪಾಸ್ಟ್ 1 ವೀಕಿಂದ ನಾವು ಕೂಲರ್ತಾ ಇದ್ದೇವೆ. ನನ್ನ ಸ್ಟಾಫ್, ನಾವು, ನನ್ನ ಪಾರ್ಟ್ನರ್ಸ್ ಎಲ್ಲ ಸೇರಿ ಎಲ್ಲ ಇದು ಮಾಡ್ತಾ ಇದೆ. ಆದರೂ ಇದಕ್ಕೆ ಸೊಲ್ಯೂಷನ್. ಕಾರ್ಪೊರೇಟರ್ಗೆ ಫೋನ್ ಮಾಡಿದ್ರೆ ಬಿಸಿ, ಫಸ್ಟ್, ಸೆಕೆಂಡ್ ಸ್ವಿಚ್ ಆಫ್, ಥರ್ಡ್ ಅವರಿಗೆ ಹೇಳಿದ್ದಾರೆ, ಇವರಿಗೆ ಹೇಳಿದ್ದಾರೆ. ಅದಕ್ಕೆ ಒಂದು ಏನು ಸೊಲ್ಯೂಷನ್ ಆಗದೆ ನಾವು ಕೂತ್ಕೊಳ್ಳಿಕ್ಕಿಲ್ಲ. ರೋಡ್ ಮಾಡಿದ್ದಾರೆ, ಎಷ್ಟು ದಿನ ಬಂದಾಗಿದೆ, ಅದರಲ್ಲಿ ಎಷ್ಟು ನಷ್ಟ ಆಗಿದೆ ನಮಗೆ. ಇದು ಡೆತ್ ಝೋನ್, ಅವ್ರಿಗೆ ಗೊತ್ತಿರಬೇಕು. ಒಂದು ವಾಕಿಂಗ್ ಪಾತ್ ಮಾಡಿಲ್ಲ ಸ್ಮಾರ್ಟ್ ಸಿಟಿಯಲ್ಲಿ. ಅದು ಬಿಡಿ, ಚರಂಡಿ ನೋಡಿ ಹೇಳ್ತಾ ಇದ್ದು ನೆಕ್ಸ್ಟ್ ಎಲ್ಲ ಕರೆಕ್ಟ್ ಆಗುತ್ತೆ. ಕಾರ್ಪೊರೇಟರ್ ಮನೆ ಎಲ್ಲ ಇವತ್ತು ಬರಲ್ಲ, ವಿಷಯನೇ ಗೊತ್ತಿಲ್ಲ ಅವರಿಗೆ. ಗಾಡಿ ನಿಲ್ಲಿಸಿ ಚಾ ಕುಡ್ಲಿಕ್ಕೆ ಹೋದೆ. ಚಾ ಕುಡ್ಲಿಕ್ಕೆ ಹೋಗಿ ಚಾ ಕುಡಿದು ಬಂದು ಸ್ಟಾರ್ಟ್ ಮಾಡಲಿಕ್ಕೆ ಆಗೋ ಜೋರು ಮಳೆ ಬಂತು. ಮಳೆ ಬಂದಾಗ ನಾನು ಬಿಟ್ಟು ಓಡಿದೆ. ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತಲ್ಲೇ ಬಿತ್ತು ಅಮ್ಮ. ಅದೇ ಪರಿಹಾರ ಬೇಕಲ್ಲ ನನಗೆ, ಅಟ್ಲೀಸ್ಟ್ ಇನ್ಶೂರೆನ್ಸ್ ಆದರೂ ಆಗಬೇಕಲ್ಲ. ಈಗ ಕೆಲಸ ಇಲ್ಲ, ನಾನು ರಿಟೈರ್ಡ್, ನನಗೆ ಒಂದು ಆಚೆ ಈಚೆ ಹೋಗ್ಲಿಕ್ಕೆ ಗಾಡಿ ಬೇಕಲ್ಲ. ಅದು ಮಳೆಗೆ ಟವರ್ ಬಿದ್ದು ಫುಲ್ ಕಂಪ್ಲೀಟ್ ಡೆಮಾಲಿಷ್ ಆಗಿದೆ. ಸೊ ಏನು ಸಿಲ್ಲ ಅದರಲ್ಲಿ ಪಾರ್ಟ್. ಮೇಯ್ನ್ ಆಗಿ ನನ್ನ ಗಾಡಿಗೆ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಸೊ ಅದರಿಂದ ಡೆಫಿನೆಟ್ಲಿ ಅವರೇ ಇನ್ಶೂರ್ ಮಾಡಿ ಕೊಡ್ಬೇಕು. ಅದರಲ್ಲಿ ಎಂತ ಸಿಲ್ಲ, 1% ಸಮಸ್ಯೆ ಅದರಲ್ಲಿ ಎಂತ ಸಿಲ್ಲ, ಹಾಗೆ ಕಂಪ್ಲೀಟ್ ಇದಾಗಿದೆ. ನನ್ನ ಗಾಡಿ ಸೈಡ್ ಇರುವುದರಿಂದ ಅದು ಮೇನ್ ಟವರ್ ಅದರ ಮೇಲೇನೆ ಬಿದ್ದರಿಂದ ಕಂಪ್ಲೀಟ್ ಫುಲ್ ಎಂತ ಸಹ ಪಾರ್ಟ್ಸ್ ಇಲ್ಲ ಅದರಲ್ಲಿ. ಬೆಳಿಗ್ಗೆ ಒಂದು ಗಾಳಿ ಬಂತು ಜೋರಾಗಿ, ಮರ ಎಲ್ಲ ಬಿದ್ದು ಗಾಡಿ ಎಲ್ಲ ಡ್ಯಾಮೇಜ್ ಆಗಿದೆ. ಚೇಸ್ ಎಲ್ಲ ಯಾವ ರೀತಿ ಉಂಟು, ಎಂಜಿನಿಗೆ ಪೆಟ್ಟಾಗಿದೆ. ಈಗ ನಮಗೆ ಹೇಳಿಕ್ಕೆ ಆಗುದಿಲ್ಲ. ಒಂದು ಸಾಧಾರಣ 50,000 ತನಕ ಆಗಿ ಚಾನ್ಸಸ್. ಪ್ರತಿ ಬಾರಿ ಮುಂಗಾರು ಮಳೆ ಆರಂಭದೊಂದಿಗೆ ಕರಾವಳಿಯಲ್ಲಿ ಮೀನುಗಾರಿಕೆಗೆ ಬ್ರೇಕ್ ಬೀಳುತ್ತದೆ. ಆಳ ಸಮುದ್ರದ ಮೀನುಗಾರಿಕೆ ಸಾಧ್ಯವಾಗದ ಕಾರಣ ಮಂಗಳೂರಿನ ಧಕ್ಕೆಯಲ್ಲಿ ಮೀನುಗಾರಿಕಾ ಬೋಟ್ಗಳು ಸಾಲುಗಟ್ಟಿ ನಿಂತಿವೆ. ಸದಾ ಜನರು, ವ್ಯಾಪಾರಿಗಳು ಬಗೆ ಬಗೆಯ ಮೀನುಗಳಿಂದ ತುಂಬಿ ತುಳುಕುವ ಧಕ್ಕೆ ಜನರಿಲ್ಲದೆ ಬಿಕೋ ಎನ್ನುತ್ತಿದೆ. ನಗರಗಳಲ್ಲಿ ವ್ಯಾಪಾರ ವಹಿವಾಟು ಕಡಿಮೆಯಾಗಿದೆ. ಆದರೆ ಎಲ್ಲ ಕಷ್ಟ ನಷ್ಟಗಳ ನಡುವೆಯೂ ಮಳೆ ಇನ್ನೂ ಸುರಿಯಲಿ ಎಂದು ಕರಾವಳಿಯ ಜನರು ಆಶಿಸುತ್ತಾರೆ. ನಮ್ಮ ಒಂದು ಮೀನುಗಾರಿಕೆ ವ್ಯಾಪಾರದಲ್ಲಿ ಸಮಸ್ಯೆ ಉಂಟು. ವ್ಯಾಪಾರ ಇಲ್ಲ. ಕೊಂಡು ಹೋದ ಮೀನನ್ನು ನಾವು ವ್ಯಾಪಾರ ಮಾಡಲಿಕ್ಕೆ ಅವರನ್ನು ಅಣ್ಣ ಅಕ್ಕ ಬಂದು ಮೀನು ಕೊಂಡು ಹೋಗಿ ಅಂತ ಹೋಗ್ತಾರೆ. ಅದು ಇವರಿಗೆ ಕಾಸ್ಟ್ಲಿ ಆಗಿದೆ. ಇದು ತುಂಬ ಕ್ರಯ ಆಗ್ತದೆ. ಅವರು ಬಂದು ಹೋಗ್ತಾರೆ, ಕೆಲವರು ಬಿಟ್ಟು ಹೋಗ್ತಾರೆ, ನಾಳೆ ತಿನ್ನುವ ಅಂತ. ಮತ್ತೆ ಏನು ಮಾಡೋದು, ಕೆಲವರು ಐಸ್ ಹಾಕಿ ಇಟ್ಟು ಮರು ದಿವಸ ಮಾರುವುದು. ಇಲ್ಲಿಕ್ಕೆ ಒಂದು 3 ದಿವಸದಿಂದ ಮಳೆ ಅಲ್ಲ, ಹಾಗೆ ಸ್ವಲ್ಪ ಕಮ್ಮಿ ಬರುವುದು. ಇಲ್ಲಾದರೆ ತೊಂದರೆ ಇಲ್ಲ, ಬರ್ತಾ ಇರ್ತಾರಲ್ಲ. ಮಳೆಗಾಲದಲ್ಲಿ ವ್ಯಾಪಾರ ಏನೂ ತೊಂದರೆ ಇಲ್ಲ, ಆದರೆ ಮುಂಚೆ ಆಗಿಲ್ಲ. ಈಗ ಬೋಟೆಲ್ಲ ಬಂದಾಗಿದೆಯಲ್ಲ, ಬೋಟ್ ಬಂದಾಗ ಕಾರಣ ಈಗ ಸ್ವಲ್ಪ ನಡೀತಾ ಉಂಟು. ಆದ ಕಾರಣ ನಾವು ಈಗ 1 ಬಾಕ್ಸ್ 2 ಬಾಕ್ಸ್ ಮೀನು ಮಾರ್ತಾ ಹೋಗ್ತಾ ಇದ್ದೇವೆ ಅಷ್ಟೇ. ಮಳೆಗಾಲಕ್ಕೆ ಎಂತ ಇಲ್ಲ ಅಲ್ಲ, ಬೋಟ್ ಕಂಪ್ಲೀಟ್ ಸ್ಟಾಪ್ ಅಲ್ಲ, ಮೀನು ಮಾವರು ಮಾರ್ತಾರಲ್ಲ. ಸೀಸನ್ ಅಂತ ಆಗಿರಲ್ಲ. ಒಂದು ಬರೀ 10 ಲಕ್ಷ ಬರ್ತದೆ, 15 ಲಕ್ಷ ಬರ್ತದೆ ಫಿಶಿಂಗಲ್ಲಿ ಸ್ಟಾರ್ಟಿಗೆ. ಮಿನಿಮಮ್ 8 ಲಕ್ಷ 7 ಲಕ್ಷ ಎಲ್ಲ ಬರ್ತಾ ಇರ್ತದೆ. ಹಾಗಾದರೆ ಮಳೆಗಾಲಕ್ಕೆ ಕಂಪೇರ್ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ವ್ಯಾಪಾರ ಯಾವಾಗಲೂ ಇರುತ್ತೆ, ಆದರೆ ಮಳೆ ಬರಬೇಕು. ನಮಗೆ ಮಳೆ ಬರಬೇಕು, ನೀರಿಲ್ಲದೆ ಏನು ಮಾಡಲಿಕ್ಕೆ ಆಗಲ್ಲ. ಮಂಗಳೂರಿನಲ್ಲಿ ಮಳೆ ಬರಬೇಕು. ಮತ್ತು ಆಗಸ್ಟ್ 2ಕ್ಕೆ ಬೋಟು ಇಲ್ಲಿಂದ ಹೊರಡುತ್ತೆ. ಭಾರಿ ಒಳ್ಳೆಯದಾಗಿದೆ. 25 ದಿನದ ಮಳೆ ಇರಲಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ನಮ್ಮ ಊರಿನಲ್ಲಿ ಸಾಧಾರಣ ಹೊರಗಿನವರು 2 ಲಕ್ಷ 2.5 ಲಕ್ಷ ಜನಗಳು ಬಂದಿದ್ದಾರೆ. ನಾವು ಕುಡಿಯುವ ನೀರನ್ನು ಅವರಿಗೆ ಪಾಲ್ ಮಾಡಿಕೊಳ್ಳಿಕ್ಕೆ ಆಗುತ್ತೆ.
ನಾವು ಅವ್ರು ಫಾರ್ಮಲ್ಲಿಗೆ ಕೊಡುವುದಿಲ್ಲ ಅಂತ ಹೇಳಿಗಾಗತ್ತಾ? ಷಷ್ಠಿ ಅಲ್ವಾ, ಎಲ್ಲರಿಗೂ ನೀರು ಕುಡಿಬೇಕಲ್ಲ. ಮಳೆ ಬಂದರೆ ಒಳ್ಳೆಯದು, ನೀರಿಲ್ಲ ಅಲ್ಲ ಎಂತ ಮಾಡೋದು ಮತ್ತೆ? ನೀರು ಹೋದ ಇದರಲ್ಲಿ ನೀರು ಟ್ಯಾಂಕಿಯಲ್ಲಿ ತರಿಸಿದ್ದೇವೆ ವಾಟರ್ಲವರೆಲ್ಲ ಮನೆಗೆಲ್ಲ. ಈ ಫ್ಲ್ಯಾಟ್ ಬಾಡಿಗೆಲ್ಲ ಕೊಡ್ತಾರಲ್ಲ ಮನೆಗೆಲ್ಲ, ಎಲ್ಲ ಟ್ಯಾಂಕಿಯಲ್ಲಿ ತುಂಬಿಸಿ ನೀರೆಲ್ಲ ಕೊಡುವುದು. ಮಳೆ ಬರಬೇಕು, ಮಳೆ ಬರಲೇಬೇಕು. ಮಳೆ ಬರಲಿದ್ದರೆ ಮೇಲೆ ನೀರಿಗೆಲ್ಲ ಅಡಚಣೆ ತುಂಬ ಖಂಡಿತ ಆಗ್ತದೆ. ಈಗ ನೀವು ಮಳೆ ಬಂದು ಸಹ ಅಷ್ಟು ಇಲ್ಲ 3 ದಿವಸ. ಈಗ ಮಳೆ ಬರಲಿಲ್ಲದ್ರೆ ತುಂಬ ಕಷ್ಟ ಆಗ್ತದೆ. ಮಳೆ ಬರಲೇಬೇಕು. ಮಳೆ ಬರೋದು ಖುಷಿಯೇ, ಮಳೆ ಬರಲೇಬೇಕು, ಇದಕ್ಕಿಂತ ಜಾಸ್ತಿ ಬರಲೇಬೇಕು. ಮಳೆ ಬರದಿದ್ದರೆ ಇನ್ನು ನಾವು ಕೂತ್ಕೊಳ್ಳಿಕ್ಕಿಲ್ಲ. ಒಂದು ದಿವಸ ಅರ್ಧ ಗಂಟೆ ಮಳೆ ಬಿಟ್ಟರೆ ಇಲ್ಲಿ ಸೆಕೆ ಬರ್ತದೆ, ತುಂಬ ಸೆಕೆ ಉಂಟು. ಈಗ ಕೂಡ ಸೆಕೆ ಕಮ್ಮಿ ಆಗಲಿಲ್ಲ, ಆದ್ದರಿಂದ ಮಳೆ ಇನ್ನೂ ಬರಬೇಕಂತ ನಮ್ಮ ಆಸೆ. ದೇವರ ಹತ್ರ ನಾವು ಬೇಡೋದು ಇನ್ನೂ ಮಳೆ ಬೇಕು. ಈಗ ಬಂದ ಮಳೆ ಸಾಕಾಗಲಿಕ್ಕಿಲ್ಲ, ಯಾಕಂದರೆ ನೀರಿನ ವ್ಯವಸ್ಥೆಗೆ ನಮ್ಮದು ನೇತ್ರಾವತಿ ತುಂಬಬೇಕಾದರೆ ಇನ್ನೂ ಬರಬೇಕು. ನೇತ್ರಾವತಿಯಲ್ಲಿ ಈಗ ಕೂಡ ನೀರಿಲ್ಲ, ಯಾಕಂದ್ರೆ ನಾವು ನೇತ್ರಾವತಿ ನದಿಯ ದಡದಲ್ಲಿರುವವರು. ನೇತ್ರಾವತಿ ನೀರಾಗಲಿಲ್ಲ, ನೇತ್ರಾವತಿಯಲ್ಲಿ ನೀರಾಗಬೇಕಾದ್ರೆ ಮೇಲೆ ಬರಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬುಧವಾರ ಸರಾಸರಿ 108.4 ಮಿಲಿಮೀಟರ್ ಮಳೆಯಾಗಿದೆ. ಇದರಲ್ಲಿ ಮಂಗಳೂರಿನಲ್ಲಿ 131.5 ಮಿಲಿಮೀಟರ್, ಬಂಟ್ವಾಳದಲ್ಲಿ 127.4 ಮಿಲಿಮೀಟರ್, ಬೆಳ್ತಂಗಡಿಯಲ್ಲಿ 122.3 ಮಿಲಿಮೀಟರ್, ಪುತ್ತೂರಿನಲ್ಲಿ 103.1 ಮಿಲಿಮೀಟರ್, ಕಡಬದಲ್ಲಿ 89.6 ಮಿಲಿಮೀಟರ್, ಸುಳ್ಯದಲ್ಲಿ 76.4 ಮಿಲಿಮೀಟರ್ ಮಳೆಯಾಗಿದೆ. ದಕ್ಷಿಣ ಕನ್ನಡದಲ್ಲಿ ಜುಲೈ 6ರಂದು ಕೂಡ ಭಾರೀ ಮಳೆಯಾಗುವ ಸಾಧ್ಯತೆ ಇದ್ದು, ಈಗಾಗಲೇ ಶಾಲೆ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಸದ್ಯ ಜಿಲ್ಲೆಯ ಹಲವೆಡೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದ್ದು 6 ದಿನಗಳ ಕಾಲ ನಿರಂತರ ಮಳೆ ಮುಂದುವರಿಯಲಿದೆ.